ಇಲ್ಲಿ ಹಿಂದ್ಗಡೆ ನೋಡ್ತಿರೋದು ನೀವು ಗೂಡ್ಸ್ ಟ್ರೈನು. ನಾನು ಮುಂಚೆ ಎಲ್ಲ ಚಾಲೆಂಜಸ್ ನಾನು ಮಾಡ್ಕೊಂಡ್ ಬಂದಿದ್ದೀನಿ. ನೀವು ನೋಡಿರ್ಬೋದು, ಲಿವಿಂಗ್ ಇನ್ ಕಾರ್ ಫಾರ್ 24 hours, ಟ್ರಾವೆಲಿಂಗ್ ಇನ್ ಟ್ರೈನ್ ವಿತೌಟ್ ಟಿಕೆಟ್ ಫಾರ್ 24 hours ಮಾಡಿ ತೋರಿಸಿದ್ದೀನಿ. ಟ್ರಾವೆಲಿಂಗ್ ಇನ್ ಗೂಡ್ಸ್ ಟ್ರೈನ್ ವಿತೌಟ್ ಟಿಕೆಟ್ ಫಾರ್ 24 hours ಚಾಲೆಂಜ್ ಮಾಡಿಲ್ಲ. ಸೊ ಇವಾಗ ಒಂದು ಥಾಟ್ ಬಂದಿದೆ. ಸೊ ಈ ವಿಡಿಯೋ ಮಾಡ್ತಿದ್ದೀನಿ. ಈಗ ನಾನು 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ ತೋರಿಸ್ರಿ. ಈ ಗೂಡ್ಸ್ ಟ್ರೈನ್ ಕೂಡ ಟ್ರಾವೆಲ್ ಮಾಡಿ ತೋರಿಸ್ತೀನಿ. ಯಾಕಂದರೆ ಎಕ್ಸ್ಟ್ರಾಡಿನರಿ ಥ್ರಿಲ್ಲು, ನಿಮ್ಗೆ ಗೊತ್ತಾಗಲ್ಲ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಒಂದು ಸಪ್ರೇಟ್ ಡೆಡಿಕೇಟೆಡ್ ವಿಡಿಯೋ ಇರುತ್ತೆ. ಸೊ ಗೂಡ್ಸ್ ಟ್ರೈನ್ ಒಳಗಡೆ ಟ್ರಾವೆಲ್ ಮಾಡೋದು ವಿತೌಟ್ ಟಿಕೆಟ್. ಅದು ಟಿಕೆಟ್ ಕೊಟ್ಟರೆ ತೊಗೊತೀನಿ. ನನಗೆ ಗೊತ್ತಿಲ್ಲ ಟಿಕೆಟ್ ಕೊಡ್ತಾರ ಇಲ್ವಾ ಅಂತ. ಸೊ ಇಲ್ಲೊಂದು ಚೇರ್ ಇರುತ್ತೆ ಒಳಗಡೆ ಎಂಟ್ರಿ ಆಗಿ ಸೆಕ್ಷನ್. ಇಲ್ಲೇನೋ ವಾಲ್ ಇದೆ, ವಾಲ್ನ ಮುಟ್ಟೋದು ಬೇಡ. ಇಲ್ಲೊಂದು ಚೇರ್ ಇದೆ, ಯಾರೋ ಲೋಕೋ ಪೈಲಟ್ ಬಂದು ಕುತ್ಕೊಬೋದು. ಕಂಪ್ಲೀಟ್ ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ ನಾನು 100%. ಯಾಕಂದ್ರೆ ಇದ್ರಲ್ಲಿ ಥ್ರಿಲ್ ಇದೆ. ನಿಂತಿರೋ ಗಾಡಿ ಬಂದು ಇದು ಗೂಡ್ಸ್ ಟ್ರೈನು. ಸೊ ಇಲ್ಲಿ ಕಾಣಿಸ್ತದೆ ನಿಮಗೆ. ನೀವೇ ಹೇಳ್ರಿ ಡೆಸ್ಟಿನೇಷನ್ ಎಲ್ಲಿಂದ ಎಲ್ಲಿಗೆ ಚೂಸ್ ಮಾಡಬೇಕು ಅಂತ. 24 hours ಚಾಲೆಂಜ್ ನೀವು ಮಾಡಿಬಿಟ್ರೆ ಮಾತ್ರ ನಾನು ಹೇಳ್ತಿದ್ದೀನಿ 100% ಟ್ರಾವೆಲಿಂಗ್ ಇನ್ ಗೂಡ್ಸ್ ಟ್ರೈನ್ ಫಾರ್ 24 hours ಚಾಲೆಂಜ್ ಮಾಡಿ